ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಹಾಕವ್ರೆ ಹಿಂಗೆ ಇದೆ. ಎಮ್ ಎಲ್ ಎ ಮಾತ್ರ ಹಾಕ್ಬಿಡ್ಬೇಕು, ಗೆದ್ದು ಬಿಡ್ಬೇಕು, ರೋಡ್ಗಳು ಮಾತ್ರ ಹಿಂಗೆ ಇರಲಿ. ಡೈಲಿ ಇಲ್ಲಿ ಬೀಳ್ತಾನೆ ಇರ್ತಾರೆ, ನಾವೇ ಒಬ್ಬರು ಕಳಿಸ್ತೀರಿ, ಯಾರು ಏನು ಮಾಡಿಲ್ಲ. ಪಾಪ ಮೊನ್ನೆ ಒಂದು ಮಗುನ್ ತಾಯಿ ಹಾಕೊಂಡು ಇಲ್ಲಿ ಬಿದ್ದೋದ್ರು, ಒಬ್ರಿಗೊಬ್ರು ಗುದ್ಕೊಳ್ತಾರೆ, ಬಿದ್ದೋಗ್ತಾರೆ, ಇನ್ನೊಂದು 2 ತಿಂಗಳಾಯ್ತು ಆಮೇಲೆ ಬರ್ತಾರೆ, ಆಮೇಲೆ ಬಂದು ಮನೆಗಳ ಹತ್ರ ಮಾತಾಡ್ಬಿಟ್ಟು ಹೋಗ್ತಾರೆ, ಆಮೇಲೆ 5 ವರ್ಷಕ್ಕೆ ಬರೋದು. ಅವರು ಎಲೆಕ್ಷನ್ ಟೈಮಾಗಿ ಮಾತ್ರ ಬರ್ತಾರೆ, ಇನ್ನು ಬಾಕಿ ಟೈಮಾಗಿ ಬರಲ್ಲ ಸರ್. ಅವರು ಒಂದು ದಿನಕ್ಕಿಲ್ಲ ಅಂದ್ರೆ ಇಬ್ಬರು ಮೂರು ಬಿದ್ದೇ ಹೋಗ್ತಾರೆ. ಪಾಪ ಚೆನ್ನಾಗಿರೋ ರೋಡ್ ಕಿತ್ತಾಕ್ಬಿಟ್ರು, ಕೋತಿ ಕೆದಕ್ಬಿಟ್ರು, ಬೇರೆ ಯಾವನ ಭಿಕ್ಷಿತ್ ಕೊಟ್ರೆ ಅವನಿಗಾನ ರಾಜಕೀಯ ಕೊಟ್ರೆ ಚೆನ್ನಾಗಿ ಮಾಡ್ತಾರೆ. ಇವರು ಎಲ್ಲ ದೊಡ್ಡ ಕಳ್ಳರಿ ಇವರು, ಇಲ್ಲಿ ಹಾಕಿರ್ತಾರಲ್ಲ ಬಂಡವಾಳ ಎಲೆಕ್ಷನ್ಗೆ, ಅದನ್ನೆಲ್ಲ ರಿಕವರ್ ಮಾಡ್ಕೊಂಡು ಮನೇಲಿ ಇರ್ತಾರೆ. ದೇವನಹಳ್ಳಿವರೆಗೂ, ಬೆಂಗಳೂರುವರೆಗೂ, ಕೋಲಾರವರೆಗೂ, ಚಿಂತಾಮಣಿವರೆಗೂ ರೋಡ್ ಹಿಂಗೆ ಇದೆ. ರೋಡೇ ಚೆನ್ನಾಗಿಲ್ಲ ಅಂದ್ರೆ ನಾವು ಕಟ್ಟೇನು ಪ್ರಯೋಜನ? ಟ್ಯಾಕ್ಸ್ ಅವೆಲ್ಲ ಬಡವ್ರು ಕೊಡ್ಲಿ, ತೀರಾ ಬಡವ್ರು ಕೊಡ್ಲಿ, ಇಲ್ಲಿ ಏನು ಇಲ್ಲದನ್ನು ಕೊಡ್ಲಿ, ಏನಾಗ್ಲಿ. ಸಂಜೆ ಆದ್ರೆ ಬ್ರಿಡ್ಜ್ ಹತ್ರ ಸುಮಾರು 1 ಅವರ್ ಜಾಮ್ ಆಗುತ್ತೆ. ನೆನ್ನೆ ಟಾಟಾ ಎಸಿ ಬಿದ್ದೋಗಿದೆ ಸರ್, ಇಲ್ಲೇ ಅವರೇ ಈ ರೋಡಲ್ಲೇ ಹೋದ ಸರ್, ಅವ್ರಿಗೆ ಶೇಮ್ ಆಗ್ಬೇಕು ಸರ್. ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ. ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ. ಹಾಯ್ ಹಲೋ ನಮಸ್ಕಾರ, ಬೇಕಾದ್ರೆ ಕರ್ನಾಟಕ ಟಿವಿಗೆ ಸ್ವಾಗತ. ನಾವು ಇವತ್ತು ಮಾಲೂರು ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದ್ವಿ, ಜನರ ಅಭಿಪ್ರಾಯವನ್ನು ಸಂಗ್ರಹ ಮಾಡೋಣ. ಏನು ಜನ ಏನು ಹೇಳ್ತಾರೆ ರಾಜಕಾರಣದ ಬಗ್ಗೆ, ಎಮ್ ಎಲ್ ಎ ಕೆಲಸ ಮಾಡಿದಾರಾ ಇಲ್ವಾ, ಯಾರಿಗೆ ಓಟ್ ಹಾಕ್ತಾರೆ, ಯಾರು ನೆಕ್ಸ್ಟ್ ಗೆಲ್ಲಬಹುದು, ಯಾರ ಪರ ಜನಾಭಿಪ್ರಾಯ ಇದೆ ಅನ್ನೋದ್ರ ಬಗ್ಗೆ ಅಭಿಪ್ರಾಯವನ್ನು ಸಂಗ್ರಹ ಮಾಡೋದಕ್ಕೆ ಬಂದಿದ್ವಿ. ಸಾಕಷ್ಟು ಜನ ರೋಡ್ಗಳ ಬಗ್ಗೆ ಮಾತನಾಡಿದ್ರು, ರೋಡ್ಗಳು ಸರಿ ಇಲ್ಲ ಅಂತ. ನಾವು ಕೂಡ ಬರಬೇಕಾದ ನಮಗೂ ಸಹ ಆ ಒಂದು ಅನುಭವ ಆಯಿತು. ಬೆಂಗಳೂರಿಂದ ಹೊಸಕೋಟೆ ಮಾರ್ಗವಾಗಿ ಮಾಲೂರಿಗೆ ಬರ್ತಾ ಇದ್ವಿ. ಈಗ ಮಾಲೂರಿಂದ ನಾವೇನು ಮಾಸ್ತಿ ಮಾರ್ಗವಾಗಿ, ಮಾಸ್ತಿ ರೋಡ್ ಇದು, ಮಾಲೂರು ಟು ಮಾಸ್ತಿ ರೋಡು, ನಮಗೂ ಕೂಡ ಸಾಕಷ್ಟು ಅನುಭವ ಆಗ್ತಾ ಇತ್ತು. ನಾವು ಸಾಕಷ್ಟು ಬಾರಿ ಬೆಂಗಳೂರಿನ ಗುಂಡಿ ರಸ್ತೆಗಳ ಬಗ್ಗೆ ಮಾತನಾಡ್ತಿದ್ವಿ. ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಗುಂಡಿಗಳಿದಾವಪ್ಪ, ದಿನ ಸವಾರು ಸಾಕಷ್ಟು ಸಂಕಷ್ಟವನ್ನು ಎದುರಿಸ್ತಾರೆ ಅಂತ. ಸೊ ಬೆಂಗಳೂರಿನ ಗುಂಡಿಗಳೇ ವಾಸಿ ಅನ್ನಿಸ್ತಾ ಇದೆ. ಮಾಲೂರು ಮತ್ತು ಮಸ್ತಿ ಮಾಸ್ತಿ ರಸ್ತೆ ನೋಡ್ತಾ ಇದ್ರೆ ಸೊ ಬೆಂಗಳೂರು ಎಷ್ಟೋ ಬೆಟ್ರು ಅನ್ನಿಸ್ತಾ ಇದೆ. ಸೊ ಅಷ್ಟು ದೊಡ್ಡ ಗುಂಡಿಗಳಿದ್ದಾವೆ. ನಾವು ನೋಡ್ತಾ ಇರೋ ದೃಶ್ಯಗಳಲ್ಲಿ ಎಷ್ಟು ಕಷ್ಟಪಟ್ಕೊಂಡು ಜನ ವೆಹಿಕಲ್ ಓಡಾಡ್ತಾ ಇದ್ರೆ ಅಂತ. ಸೊ ಪೂರ್ತಿ ರೋಡ್ಸ್ ನೋಡ್ಬೋದು ನೀವು, ಎಲ್ಲ ಪೂರ್ತಿ ಹಾಳಾಗಿದೆ. ಸೊ ಕಷ್ಟಪಟ್ಕೊಂಡು ಜನ ಸವಾರಿಯನ್ನು ಮಾಡಬೇಕಾಗುತ್ತೆ. ವೆಹಿಕಲಲ್ಲಿ ಓಡಾಡ್ತಾ ಇದ್ದರೆ ಇಲ್ಲವೇ ಇಲ್ಲ. ಬನ್ನಿ ಜನ ಮಾತಾಡ್ಸೋಣ ಸರ್. ನಮ್ಮದು ಮಾಸ್ತಿ, ಮಾಲೂರು ತಾಲೂಕು. ಇಲ್ಲೇ ರೋಡು ಏನು ತುಂಬ ಧೂಳು, ಗಾಡಿ ಓಡಿಸೋಕ್ಕೆ ಆಗಲ್ಲ, ಗುಳಿಗಳು ಜಾಸ್ತಿ. ಮಾಲೂರು ತಾಲೂಕಲ್ಲಿ ಮಾಸ್ತಿ ಗಂಟ ಹಿಂಗೆ ಹಿಂಗೆ ಇದೆ. ಯಾ ಎಮ್ ಎಲ್ ಎನೂ ಅಷ್ಟೇ, ಏನು ಮಾಡೋದು ಅಷ್ಟರಾಗ ಐತೆ, ಮಾಡೋದೇ ಇಲ್ಲ ರೋಡ್ಗಳು. ಇಲ್ಲಿಂದ ಒಂದು 16 ಕಿಲೋಮೀಟ್ರ್. ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಹಾಕವ್ರೆ ಹಿಂಗೆ ಇದೆ. ಅಯ್ಯೋ ಏನು ಮಾಡೋ, ಏನು ಕೇಳಿದ್ರೇನು ಮಾಡಬೇಕಲ್ಲ, ರೋಡೇ ಮಾಡಲ್ಲ. ಏನು ಮಾಡಿದ್ರೆ ತಾನೇ ರೋಡ್ಗಳು, ಎಮ್ ಎಲ್ ಎ ಮಾತ್ರ ಹಾಕ್ಬಿಡ್ಬೇಕು, ಗೆದ್ದು ಬಿಡಬೇಕು, ರೋಡ್ಗಳು ಮಾತ್ರ ಹಿಂಗೆ ಇರಲಿ. ನಾವು ಅದಕ್ಕೆ ನಾವು ನೋಡ್ತಿದ್ವಿ ರೋಡು ಹೆಂಗಿದೆ ಅಂದ್ಬಿಟ್ಟು ಚೆಕ್ ಮಾಡೋಕ್ಕೆ. ನಾವು ಜನರನ್ನು ಮಾತಾಡೋಕೆ ಬಂದು ಹೆಂಗಿದೆ ಅಂತ ಕೇಳೋಣ ಅಂತ ನೋಡಿದ್ರೆ ನಮಗೆ ಅನುಭವ ಆಯಿತು, ಅದಕ್ಕೆ ಮಾತಾಡೋಣ ಬಂದೆ. ಏನಮ್ಮ ಯಾವ ಇದೇ ಮನೆ ನಮ್ಮದು, ಡೈಲಿ ಇಲ್ಲಿ ಬೀಳ್ತಾನೆ ಇರ್ತಾರೆ, ನಾವೇ ಒಬ್ಬರು ಕಳಿಸ್ತೀರಿ ನೋಡಿ. ಅಲ್ಲಿ ಗುಂಡಿ, ಅಲ್ಲಿ ಹಳ್ಳ, ಅಲ್ಲಿ ಗುಂಡಿ, ಮಾಲೂರವ್ರಿಗೂ ಹಂಗೆ ಐತೆ, ಮಾಸ್ತಿಯವ್ರಿಗೂ ಇಲ್ಲಿಂದ ಮಾಲೂರವ್ರಿಗೂ ಹಂಗೆ ಐತೆ. ಯಾರು ಏನು ಮಾಡಿಲ್ಲ, ಅಷ್ಟು ಸುಮ್ಮನೆ ಬರ್ತಾರೆ, ಹೋಗ್ತಾರೆ, ನೋಡ್ಕೊತಾರೆ ಅಷ್ಟೇ. 5 ವರ್ಷಕ್ಕೊಂದ್ಸರಿ ಬರ್ತಾರೆ ಅಷ್ಟೇ, ಅವ್ರು ನೋಡ್ಕೊಂಡು ಹೋಗ್ತಾರೆ. ಕೆಲವ್ರು ಎಷ್ಟು ಜನ ಬಿದ್ದೋಗ್ತಾರೆ ಪಾಪ ಕೆಳಗಡೆ, ಏನಂತ ಕೇಳ್ತೀರಾ, ಬರ್ತೀರಿ ಮಾಡ್ತೀರಿ ಇರ್ರಿ ಅಂತಾರೆ ಅಷ್ಟೇ ಅವ್ರು, ಇನ್ನೇನು ಮಾಡ್ತಾರೆ. ಬರ್ತೀರಿ ಇರ್ರಿ ಅಂತಾರೆ ಅಷ್ಟೇ, ಇನ್ನೇನು ಮಾಡ್ತಾರೆ. ಪಾಪ ಮೊನ್ನೆ ಒಂದು ಮಗುನ ತಾಯಿ ಹಾಕ್ಕೊಂಡು ಇಲ್ಲಿ ಬಿದ್ದೋದ್ರು, ನಾವೇ ಒಬ್ಬರು ಇಲ್ಲಿ ಕುಂದಿರಿಸಿ ನೀರು ಕುಡಿಸಿ ಕಳಿಸ್ತೀರಿ. ರೋಡ್ ಹಂಗೇನೆ, ಒಬ್ರಿಗೊಬ್ರು ಗುದ್ಕೊಳ್ತಾರೆ, ಬಿದ್ದೋಗ್ತಾರೆ, ಎಲ್ಲ ಹಂಗೆ ಮಾಡ್ತಾರೆ ಇಲ್ಲಿ. ಆ ಥರನೇ ರೋಡ್ ನೋಡಿ ಹೆಂಗೈತೆ, ಅಲ್ಲೋರ್ಗೂ ಅದೇನೆ ಮಾಸ್ತಿ, ಅಲ್ಲೋರ್ಗೂ ಮಾಸ್ತಿವರೆಗೂ ಹಂಗೆ, ಅಲ್ಲಿಂದ ಮಾಲೂರವ್ರಿಗೂ ಹಂಗೇನೆ. ಆ ಬ್ರಿಡ್ಜ್ ಅದೇ ಬರ್ತಾರೆ, ಇನ್ನೊಂದು ಸ್ವಲ್ಪ ಐತಲ್ಲ, ಇನ್ನೊಂದು 2 ತಿಂಗಳಾಯ್ತು ಆಮೇಲೆ ಬರ್ತಾರೆ. ಆಮೇಲೆ ಬಂದು ಮನೆಗಳ ಹತ್ರ ಮಾತಾಡ್ಬಿಟ್ಟು ಹೋಗ್ತಾರೆ, ಆಮೇಲೆ 5 ವರ್ಷಕ್ಕೆ ಬರೋದು ಅವರು, ಇನ್ನೇನಕ್ಕೆ ಬರ್ತಾರೆ. ಬಡವ್ರು ಹೆಂಗವ್ರೆ, ರೋಡ್ ಹೆಂಗೈತೆ, ಎಲೆಕ್ಷನ್ ಟೈಮಾಗಿ ಮಾತ್ರ ಬರ್ತಾರೆ, ಇನ್ನು ಬಾಕಿ ಟೈಮಾಗಿ ಬರಲ್ಲ ಸರ್. ಅವರು ಏನಾಗೈತೆ ಏನಿಲ್ಲ, ರೋಡ್ ಹಿಂಗೈತೆ, ನೀರು ಬರಲ್ಲ, ಇನ್ನು ಯಾವಾಗ ಏನೋ ಒಂದು ಮಾಡಲ್ಲ ಅವರು. ಫಸ್ಟ್ ರೋಡ್ ಇರಲಿ ಪಾಪ, ಅವ್ರು ಹೋಗೋರು ಬರೋಕ್ಕೆ ಎಷ್ಟು ಬಾಧೆ ಆಗುತ್ತೆ ಹೇಳಿ. ಚಿಕ್ಕ ಚಿಕ್ಕ ಮಕ್ಕಳನ್ನ ಹಾಕೊಂಡು ಹೋಗ್ತಾರೆ, ರಾತ್ರಿ ಹೊತ್ತು ಹಳ್ಳ ದಿನ್ನೇ ಕಾಣಲ್ಲ. ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದ್ರೆ ಇಷ್ಟೈತೆ ಹಳ್ಳ, ಅಲ್ಲಿ ನೋಡಿದ್ರೆ ಅಲ್ಲಿ ಬಿದ್ದೋದ್ರೆ ಅಷ್ಟೇ. ಈ ಒಪ್ನೊಂದ್ಸರಿ ಇದು ಮಾಡಿಬಿಟ್ಟಿದ್ನು ಟ್ರ್ಯಾಕ್ಟರ್ ಒಪ್ನು, ಎಲ್ಲರೂ ಸರ್ ಒಂದು ದಿನಕ್ಕಿಂತ ಅಲ್ಲಿ ಬಿದ್ದೋಗ್ತಾರೆ, ಅಲ್ಲಿಂದ ಇಲ್ಲಿ ಬೀಳ್ತಾರೆ. ಒಂದು ದಿನಕ್ಕಿಲ್ಲ ಅಂದ್ರೆ ಇಬ್ಬರು ಮೂರು ಬಿದ್ದೇ ಹೋಗ್ತಾರೆ. ಪಾಪ ಬೆಳಗ್ಗೆ ಒಬ್ರು ಬಿದ್ದೋಗಿದ್ರು ನೋಡಿ ಹಳ್ಳದಾಗೆ. ಯಾರು ಕೇರ್ಲೆಸ್ ಮಾಡ್ಕೊಳಲ್ಲ ಬಿಡಿ ಸರ್, ಸುಮ್ಮನೆ ಕೇರ್ಲೆಸ್ ಯಾರು ಮಾಡ್ಕೊಳಲ್ಲ ಸುಮ್ಮನೆ.
ಬರ್ತಾರೆ ಇನ್ನೊಂದು ಎರಡು ತಿಂಗಳೈತೆ ಆವಾಗ ಮೆಲ್ಲಗೆ ಬರ್ತಾರೆ ನಿಮ್ಗೆ ಏನು ಮಾಡಬೇಕು ಏನು ಕೊಡ್ಬೇಕಂತ ಆಮೇಲೆ ತಿರ್ಗಾ ಐದು ವರ್ಷಕ್ಕೆ ಅವ್ರು ಕಾಣಿಸು ಯಾರು ಯಾರು ಆಗಬೇಕು ರಾಮೇಗೌಡ ಅಂತ ಅವರೇ ಯಾರು ಆಗ್ತಾರೋ ಸರ್ ಗೊತ್ತಿಲ್ಲ ಯಾರು ನಮ್ಗೆ ಚೆನ್ನಾಗಿ ನೋಡ್ತಾರೆ ಅವ್ರಿಗೆ ಹಾಕೋಣ ಅಲ್ವಾ ಹಾಂ ನೋಡೋಣ ನಾವೆಲ್ಲ ಕಾಂಗ್ರೆಸ್ ಕಡೆನೇ ಇರೋದು ನೋಡೋಣ ದೇವ್ರಿದ್ದಾನೆ ಯಾವ ಕಡೆ ನಾವು ಏನು ಎಮ್ ಎಲ್ ಎನೋ ಯಾರಿಗೋ ಯಾರು ಚೆನ್ನಾಗಿ ಮಾಡ್ತಾರೋ ಅವ್ರಿಗೆ ಹಾಕೋದು ಅಷ್ಟೇ ಇನ್ನೇನು ಮಾಡೋಕ್ಕಾಗಲ್ಲ ಸರ್ ಅವ್ನು ನುಲ್ಮಂಗ್ಲಸ್ ಕೊಟ್ಟಿ ಸರ್ ಸರ್ ಡೈಲಿ ಓಡಾಡ್ತೀರಿ ಏನೋ ಈ ರೋಡ್ ಪೂರ್ತಿ ನೆನ್ನೆ ಇಲ್ಲಿ ಒಂದು ಲಾರಿ ಒಂದು ಬಿದ್ದಾಯ್ತು ಅಪ್ಸೈಡ್ ಆಗೋಯ್ತು ದೊಡ್ಡ ಗಾಡಿ ಹಾಂ ಮೊನ್ನೆ ಎರಡು ದಿನ ಹಿಂದೆ ಬಿದ್ದಾಯ್ತು ಈ ರೋಡು ಸುಮ್ಮನೆ ನೋಡೋಣ ಸೆಂಟ್ರಲ್ಲಿ ಡಿವೈಡರ್ ಕಟ್ತಾಯಿದ್ರೆ ಸುಮ್ಮನೆ ರೋಡ್ ಅಗಲ ಮಾಡಲಿಲ್ಲ ಏನೂ ಇಲ್ಲ ಚೆನ್ನಾಗಿರೋ ರೋಡ್ನ ಕಿತ್ತಾಕ್ಬಿಟ್ರು ಕೋತಿ ಕೆದಕ್ಬಿಟ್ರು ಕಳ್ದಿರೋ ಹೊರಟುಬಿಟ್ರು ಇವಾಗ ಸಂಜೆ ಬೆಳಗ್ಗೆ ಓಡಾಡಿದ್ರೆ ಗಾಳಿ ಧೂಳು ಬೇಜನ್ ಧೂಳು ಯಾರು ಏನು ಕೆಲಸ ಮಾಡಲ್ಲ ಸುಮ್ಮನೆ ಈ ರಾಜಕಾರಣಿದಾರೆ ಏನು ಗೊತ್ತಾ ದುಡ್ಡು ಇರೋರು ಕೊಡೋಕ್ಕಿಂತ ರಾಜಕಾರಣ ಬೇರೆ ಯಾವನ ಭಿಕ್ಷಕ್ ಕೊಟ್ರೆ ಅವನಿಗಾನ ರಾಜಕೀಯ ಕೊಟ್ರೆ ಚೆನ್ನಾಗಿ ಮಾಡ್ತಾರೆ ಇವರು ಎಲ್ಲ ದೊಡ್ಡ ಕಳ್ಳರಿ ಇವರು ಹೌದು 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 ಸರ್ ನನಗೆ ತಿಳಿದ ಮಟ್ಟಿಗೆ ಇಲ್ಲಿ ಎಲೆಕ್ಷನ್ ಎಮ್ ಎಲ್ ಎ ಸೀಟ್ಗಳು ಯಾರನ್ನ ಬೇರೆಯವ್ರಿಗೆ ಬಡವ್ರಿಗೆ ಕೊಡಬೇಕು ಎಲ್ಲ ಏನು ಇದನ್ನು ಕೊಟ್ಟರೆ ಅವನು ಚೆನ್ನಾಗಿ ಮಾಡ್ತಾನೆ ಇವ್ರು ಸುಮ್ಮನೆ ಮಾಡ್ತಾರೆ ಐದು ವರ್ಷ ಮಾಡಿಬಿಟ್ಟು ಸುಮ್ಮನೆ ಎಲ್ಲ ಮಾಡ್ಕೊಂಡು ಇವ ಇಲ್ಲಿ ಹಾಕಿರ್ತಾರಲ್ಲ ಬಂಡವಾಳ ಎಲೆಕ್ಷನ್ಗೆ ಅದನ್ನೆಲ್ಲ ರಿಕವರಿ ಮಾಡ್ಕೊಂಡು ಮನೇಲಿ ಇರ್ತಾರೆ ಅಷ್ಟು ಬಿಟ್ಟರೆ ಇನ್ನೇನು ಕೆಲಸ ಮಾಡಿ ನೀವು ಎಲ್ಲೇ ಹೋಗಿ ಸರ್ ಇಲ್ಲಿಂದ ದೇವನಹಳ್ಳಿವರೆಗೂ ಬೆಂಗಳೂರವರೆಗೂ ಕೋಲಾರವರೆಗೂ ಚಿಂತಾಮಣಿವರೆಗೂ ರೋಡ್ ಹಿಂಗೆ ಇದೆ ಯಾವನು ರೋಡ್ಗಳು ಹಾಕಿಲ್ಲ ರೋಡ್ಗಳಿಗೇನು ಎಲ್ಲ ಗಾಡಿಗಳಿಗೂ ಟ್ಯಾಕ್ಸ್ ಕಟ್ಕೊಂತಾರೆ ಯಾವ ಗಾಡಿಗೆ ಟ್ಯಾಕ್ಸ್ ಕಟ್ಟಲ್ಲ ಎಲ್ಲ ಗಾಡಿಗಳಿಗೆ ಏನಕ್ಕೆ ರೋಡ್ ತನಕ ಟ್ಯಾಕ್ಸ್ ಕಟ್ಟೋದು ರೋಡೇ ಹಾಕಿಲ್ಲ ಮೇಲೆ ಇನ್ಯಾರಿಗೆ ಇವ್ರು ಟ್ಯಾಕ್ಸ್ ಕಟ್ಟೋದು ಯಾಕೆ ಕಟ್ಸ್ಕೊಬೇಕು ಇವರು ಕಸೋಣಿ ನೋಡಿ ಸರ್ ಎಷ್ಟು ನಿಧಾನ ಹೋಗ್ತಾರೆ ನೋಡಿ ಹಾಂ ಅವ್ನು ಪೊಲೀಸನ್ನು ಅಟ್ಯಾಕ್ ಇರಿ ಇನ್ಸೂರೆನ್ಸು ಡಾಕ್ಯುಮೆಂಟು ಡಿ ಎಲ್ಲು ಎಫ್ ಸಿ ಎಲ್ಲ ಆದಮೇಲೆ ಇದು ಪೊಲೀಸ್ ಅಂತ ಕೊಡಪ್ಪ ಅಂತಾನೆ ಏನಕ್ಕೆ ಕೇಳ್ತಾರೆ ರೋಡೇ ಚೆನ್ನಾಗಿಲ್ಲ ಮೇಲೆ ನಾವು ಕಟ್ಟೇನು ಪ್ರಯೋಜನ ಟ್ಯಾಕ್ಸ್ಗಳವೆಲ್ಲ ಸರ್ ದುಡ್ಡು ಟ್ಯಾಕ್ಸ್ ಕಟ್ಟೋ ಗಾಡಿಗಳು ಎಲ್ಲ ಗಾಡಿಗಳು ವೆಹಿಕಲ್ಲು ಕಟ್ತವೆ ಆ ಟ್ಯಾಕ್ಸ್ ದುಡ್ಡು ಕರೆಕ್ಟಾಗಿ ರೋಡ್ಗಳು ಹಾಕಿದ್ರೆ ಸಾಕು ಇನ್ನೇನು ಮಾಡ್ತಾರೆ ಅವರ ದುಡ್ಡನ್ನ ಹಾಂ ಟಾರ್ ಇಲ್ಲ ಸರ್ ಎನಿ ಟೈಮ್ ಸರ್ ಧೂಳು ತುಂಬ ಸರ್ ಹಿಂಗೆಲ್ಲ ಆಗ್ತಿದೆಯಲ್ಲ ನೀವು ಎಲೆಕ್ಷನ್ ಟೈಮಲ್ಲಿ ಅದನ್ನ ಬುದ್ಧಿ ಕಲಿಸ್ಬೇಕು ಯಾರಿಗೆ ಓಟ್ ಹಾಕಿದ್ರೆ ಏನಾಗುತ್ತೆ ಅಂತ ಹೇಳ್ದಲ್ವಾ ದುಡ್ಡು ಇರೋರ್ನ ಅವ್ರಿಗೆ ಓಟ್ ಹಾಕ್ಬಾರ್ದು ಯಾರನ್ನ ಭಿಕ್ಷಕರು ಕೊಡಬೇಕು ಇಲ್ಲ ಯಾರು ಬಡವ್ರು ತೀರಾ ಬಡವ್ರು ಕೊಡಲಿ ಎಮ್ ಎಲ್ ಎ ಟಿಕೆಟ್ ಹಾಕೋಣ ಸುಮ್ಮನೆ ಇವರು ದುಡ್ಡುಗಳು ತಗೊಂಡು ಇವ್ರು ನಮ್ಮ ಜನಗಳಿಗೂ ಬುದ್ಧಿ ಇಲ್ಲ ಯಾರು 5,000 3,000 ಕೊಡ್ತಾರೆ ಅಂದ್ಬಿಟ್ಟು ಹೋಟ್ಲು ಹೊತ್ಬಿಡ್ತಾರೆ ಅದು ಮಾಡಬಾರ್ದು ಯಾರಾಗಬೇಕು ನಿಮ್ಮ ಕ್ಷೇತ್ರಕ್ಕೆ ಎಮ್ ಎಲ್ ಎ ಯಾರನ್ನು ಬಡವ್ರು ಕೊಡಲಿ ಸರ್ ಬಡವ್ರು ಕೊಡಲಿ ತೀರಾ ಬಡವ್ರು ಕೊಡಲಿ ಇಲ್ಲ ಏನೂ ಇದನ್ನು ಕೊಡಲಿ ಅದೊಂಥರ ರೇಸಲ್ಲಿ ಓಡ್ತಿರೋದು ಮಾಲೂರು ಕ್ಷೇತ್ರದಲ್ಲಿ ನಿಮ್ಮ ಈಗ ಎಮ್ ಎಲ್ ಎ ಸಿಟ್ಟಿಂಗ್ ಎಮ್ ಎಲ್ ಎ ನಂಜೇಗೌಡರು ಅದಾದಮೇಲೆ ಬಿ ಜೆ ಪಿಯಿಂದ ಮಂಜುನಾಥ್ ಗೌಡರು ಮತ್ತು ಉಡಿ ವಿಜಯಕುಮಾರ್ ಹೆಸರು ಬರ್ತಾ ಇದೆ ಜೆ ಡಿ ಎಸ್ಸಿಂದ ರಾಮೇಗೌಡರು ಇದ್ದಾರೆ ಸದ್ಯಕ್ಕೆ ನಾಲ್ಕನೇ ಹೆಸರು ಓಡಾಡ್ತಾ ಇದೆ ಕ್ಷೇತ್ರದಲ್ಲಿ ಸರ್ ಮಂಜುನಾಥ್ ಗೌಡಿರೋವರೆಗೂ ಪಾಪ ರೋಡ್ಗಳಾಗ್ದ ರೋಡ್ಗಳಾಗ್ದ ಮತ್ತು ಎಲ್ಲ ಏರಿಯಾ ಕಡೆ ಇಂಪ್ರೂವ್ ಮಾಡ್ದ ಆವತ್ತಿಗೆ ಇನ್ನೊಂದು ಅವಕಾಶ ಕೊಡ್ರಿ ಎಲ್ಲ ಮಾಡಿಕೊಡ್ತಾರೆ ಇವ್ರು ಯಾರು ಇವರು ನಂಜೇಗೌಡ ಗೆಲ್ಲಿಸಿದ್ರೆ ಅವರು ಟೇಕಲ್ ಏರಿಯಾ ಎಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ರು ಅವ್ರು ಟಿಪ್ಪರ್ ಗಾಡಿಗಳೆಲ್ಲ ಓಡ್ತಾವಲ್ಲ ಆ ಏರಿಯಾ ಇಂಪ್ರೂವ್ ಮಾಡಿದ್ರು ಇದೆಲ್ಲ ಬಿಟ್ಬಿಟ್ರು ಏನೂ ಆಗಲಿಲ್ಲ ಸಂಜೆ ಆದರೆ ಬ್ರಿಡ್ಜ್ ಹತ್ರ ಸುಮಾರು 1 hour ಜಾಮ್ ಆಗುತ್ತೆ ಗಾರ್ಮೆಂಟ್ಸ್ ಗಾಡಿಗಳೆಲ್ಲ ಹಾಂ 2 hours ಆಗುತ್ತೆ ಅಷ್ಟೊಂದು ಜಾಮ್ ಆಗುತ್ತೆ ಹಾಂ ಸುಮ್ಮನೆ ಇವರು ಅದೇ ಮಂಜುನಾಥ್ ಗೌಡ್ಗೆ ಹಾಕ್ಬೇಕು ಸರ್ ಇಕ್ಕಿದ ಓಟ್ಗಳು ಹಾಕಿದ್ರೆ ಅವ್ರು ಚೆನ್ನಾಗಿ ಮಾಡ್ತಾರೆ ಸರ್ ಅವರು ಮಾಡ್ತಾರೆ ಒಪಿನಿಯನ್ ಇದೆ ವೆಂಕಟೇಶಪ್ಪ ಅವರು ಟೇಕಲ್ಲು ಹಾಂ ನಾ ಇಲ್ಲ ನಾನು ಇಲ್ಲೇ ಇದ್ದೀನಿ ಸರ್ ಯಾವುದೋ ಒಂದು ಗುಡಿಸ್ಲಾಕಂದು ಇದ್ದೀನಿ ಏನು ಮಾಡೋಕ್ಕಾಗ್ತದೆ ಗುಡಿಸಲು ಹಾಕೋದು ಏನೋ ಬರೋ ಏನೋ ಜೀವನ ನಿಮ್ಮಂತ ಜೀವನ ಮಾಡ್ಕೊಂಡು ಇರೋದು ಅಷ್ಟೇ ಒಂದು ಮನೆ ಹಾಂ ಇದೇ ರೋಡಲ್ಲಿ ಹೋಗೋದು ನಾನು ಡೈಲಿ ಒಂದು ರೋಡಲ್ಲಿ ಇದೇ ರೋಡಲ್ಲಿ ಹೋಗೋದು ಬೆಳಗಿನ ಸಾಯಂಕಾಲ ಯಾರು ಕೇಳೋ ಎಲ್ಲರೂ ಕುಂಬತಾರ ಇಟ್ಕೊಂಡು ನಮ್ಮನ್ನ ಹೋಗಲ್ಲ ಹೊಡೆ ಕ್ಯಾಬಲ್ಲಿ ಹೋಗ ಆಗತ್ತಾಗದು ಮಾತಾಡ ನೋಡು ನಿನ್ನೆ ನೋಡು ಇದೇ ಮೂಲಕ ಟ್ಯಾಂಕರ್ ಬಾರ್ಲ್ ಬಿದ್ದೋಗ್ತಾಯ್ತು ಮಾಡ್ದಿನ ಹಿಂಗೆದ್ದು ಹಿಂಗೆ ಹೇಳ್ತಾಯಿತ್ತು ನಾನು ನುಂಗ್ಬಿಟ್ನಪ್ಪ ಈ ಥರ ಮಾಡ್ತಾರೆ ಏನು ಮಾಡೋದು ನಾವು ಕೊಡಿ ಕೊಡಿ ಗಾಡಿ ಒಳಗೆ ನಾವು ಮಾಲೂರಿನಿಂದ ಸರ್ ನಿಡ್ಗಟ ಸರ್ ಹ್ಞೂ ಸರ್ ಸರ್ ರೋಡು ಯಾಕೆ ಹೇಳ್ತೀರಾ ಸರ್ ಭಯಂಕರ ಲೋಡ್ ಗಾಡಿ ಬರೋಕ್ಕಾಗಲ್ಲ ನೆನ್ನೆ ಟಾಟಾ ಎಸಿ ಬಿದ್ದೋಗಿದೆ ಸರ್ ನೆನ್ನೆ ಟಾಟಾ ಎಸಿ ಬಿದ್ದೋಗಿದೆ ಸರ್ ಇಲ್ಲೇ ನೆನ್ನೆ ನಮ್ಮ ಫ್ರೆಂಡ್ಗೆ ಕೈ ಎಲ್ಲ ಮುರಿದೋಗುತ್ತೆ ಹ್ಞೂ ಸರ್ ಹ್ಞೂ ಸರ್ ಹ್ಞೂ ಸರ್ ನೆನ್ನೆ ಮೊನ್ನೆ ಅಲ್ಲಿ ಲಾರಿ ಬಿದ್ದೋಗಿದೆ ಸರ್ ಹೊಸೂರು ರೋಡಲ್ಲಿ ಸರ್ ಕೇಳೋದೆಲ್ಲಿ ಸರ್ ಅವರೇ ಈ ರೋಡಲ್ಲೇ ಓಡಾಡ್ ಸರ್ ಅವ್ರಿಗೆ ಶೇಮ್ ಆಗ್ಬೇಕು ಸರ್ ಈ ರೋಡಲ್ಲೇ ಓಡಾಡ್ತಾರೆ ಅವರು ಅವ್ರಿಗೆ ಗೊತ್ತಾಗಬೇಕು ನಾವೇನು ಹೇಳ ಸರ್ ಡೈಲಿ ಓಡಾಡ್ತಾರಲ್ಲ ಸರ್ ಅವ್ರಿಗೆ ಗೊತ್ತಾಗಲ್ಲ ಹ್ಞೂ ಸರ್ ಹ್ಞೂ ಸರ್ ಡೈಲಿ ನಾವು 3 trips ಓಡಾಡ್ತೀರಿ ಸರ್
ನೆನ್ನೆ ಒಬ್ಬನು ಅಲ್ಲಿ ಬಿದ್ದೋದ್ ಸರ್, ಸ್ಕೂಟಿ ಅಲ್ಲಿ ಬಿದ್ದೋದವಾ.